ಮಲ್ಲಿಗೆ ಹೂವು ತುಂಬ ಚೆನ್ನಾಗಿದೆ. ಎಷ್ಟು ಸ್ಮೆಲ್ ಇದೆ. ಯಾಕಕ್ಕ ಬೆಳಗ್ಗೆ ಬೆಳಗ್ಗೆ ಒಣಗೋಗಿರೋ ಹೂ ಮುಡ್ಕೊಂಡಿದ್ದೀರಾ? ಹೇಳಿದ್ರೆ ಬಿಡಿ ಹೂ ತಂದು ನಾನೇ ಕಟ್ಕೊಡ್ತಿರ್ಲಿಲ್ವಾ? ಏನು ಒಣಗೋಗಿರೋ ಹೂವ? ಹೂ ಮತ್ತೆ ಇಲ್ವಲ್ಲೇ. ಈಗ ತಾನೇ ಫ್ರೆಶ್ ಆಗಿರೋ ಹೂ ತಗೊಂಡು ಮುಡ್ಕೊಂಡಿದ್ದೆ, ಹೇಗ್ ಒಣಗಕ್ ಸಾಧ್ಯ? ಅಕ್ಕ ನಿಮಗ್ ಗೊತ್ತಾಗಿಲ್ಲ ಅನ್ಸುತ್ತೆ, ಅಕ್ಕ ನಿಮ್ಮಂತ ಮುತ್ತೈದೆರ್ ಮುಡಿಲಿ ಒಣಗೋಗಿರೋ ಹೂ ಇರಬಾರ್ದು. ಅದನ್ನ ತೆಗೆದು ಮೊದ್ಲು ಬಿಸಾಕಿ, ನಾನು ಬೇರೆ ಹೂ ತಂದ್ಕೊಡ್ತೀನಿ. ಆಗ್ಲೇ ಫ್ರೆಶ್ ಆಗಿತ್ತಿದು. ಏನಿದು ವಿಚಿತ್ರ. ಅತ್ತಿಗೆ ಸಖತ್ತಾಗಿ ಮಾಡಿದ್ದಾರೆ. ಇದು ನಿಮ್ಮ ಅತ್ತಿಗೆ ಮಾಡಿರೋದಲ್ಲಪ್ಪ, ಮತ್ತೆ ಕೆಲಸದವಳು ಮಾಡಿರೋದು. ಹೌದಾ? ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನೀಟಾಗಿ ಕೆಲಸ ಮಾಡ್ತಾಳೆ, ಒಳ್ಳೆ ಹೆಂಗಸು. ನಿಂಗೆ ತುಂಬ ಥ್ಯಾಂಕ್ಸ್ ಕಣೋ. ಥ್ಯಾಂಕ್ಸ್ ನನಗಾ? ಯಾಕೆ? ಹೌದು, ನೀನು ತಾನೇ ಕೆಲಸದವಳನ್ನ ಕಳಿಸಿದ್ದು. ನಾನಾ? ಮತ್ತೆ ನಾನ್ಯಾವ ಕೆಲಸದವಳು ಕಳಿಸಿಲ್ವಲ್ಲ. ನಮ್ಮಮ್ಮನಿಗೆ ಹೇಳಿದೆ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಹುಡುಕೊಡ್ತೀನಿ ಅಂತ ಹೇಳಿದ್ರು. ಹೌದಾ? ಹ್ಞೂ ಬಾಸ್. ಅವಳು ಯಾರು ಏನು ಅಂತ ವಿಚಾರಿಸಿಲ್ವಾ ನೀವು? ಇಲ್ಲ, ನೀನ್ ಕಳ್ಸಿರ್ತೀಯ ಅಂದ್ಮೇಲೆ ಎಲ್ಲ ವಿಚಾರಿಸ್ಕೊಂಡಿರ್ತೀಯ ಅನ್ಕೊಂಡೆ. ಹಾಗೆಲ್ಲ ವಿಚಾರಿಸ್ತೇ ಯಾರನ್ನೂ ಮನೆ ಒಳಗಡೆ ಸೇರಿಸ್ಬಾರ್ದು. ಒಂಟಿ ಮನೆ, ಅತ್ತಿಗೆ ಒಬ್ರೇ ಇರ್ತಾರೆ. ಅದೂ ಅಲ್ಲದೆ ಆ ಮನೆ ಬಗ್ಗೆ ಜನ ದೇವದ ಮನೆ ಅದು ಇದು ಅಂತ ಏನೇನೋ ಮಾತಾಡ್ತಾ ಇದ್ದಾರೆ. ಯಾವ್ದಕ್ಕೂ ಕೇರ್ಫುಲ್ ಆಗಿರಿ ಬಾಸ್, ಇಟ್ಸ್ ಮೈ ಸಿನ್ಸಿಯರ್ ಅಡ್ವೈಸ್. ಜನ ಆ ಮನೇನ ದೇವದ ಮನೆ ಅಂತ ಕರೀತಾರೆ. ಯಾವ್ದಕ್ಕೂ ಹೆಂಗ್ಸ್ ಬಗ್ಗೆ ಹುಷಾರಾಗಿರಿ ಬಾಸ್. ದೆವ್ವ ಯಾವಾಗ್ಲೂ ಬಿಳಿ ಸೀರೆ ಉಟ್ಟಿರುತ್ತೆ. ಯಜಮಾನ್ರೆ, ಯಾವಾಗ್ಲೂ ಕೂದಲು ಬಿಟ್ಟಿರುತ್ತೆ. ಕಾಲಿನ ಪಾದಗಳು ಹಿಂದೆ ಮುಂದೆ ಇರುತ್ತೆ. ನನ್ ಸ್ಕೇಲ್ ಮಿಸ್ ಆಗಿತ್ತು, ಇಲ್ಲೆಲ್ಲ ಇದೆಯಾ ಅಂತ ಹುಡುಕ್ತಾ ಇದ್ದೀನಿ. ನಿನ್ ಕೆಲಸ ನೀನ್ ನೋಡ್ಕೊ. ಸರಿ ಯಜಮಾನ್ರೆ. ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತೀರಾ, ಮಾಡಿ ಮಾಡಿ. ಸರಿ ಯಜಮಾನ್ರೆ.
ನನ್ನ ಸ್ಕೇಲ್ ಎಲ್ಲೋಯ್ತು. ಬಿಡ್ದಿಂದ ಕೆಲಸ ನಾನು ಎಷ್ಟು ಬಿಸಾಕಿದ್ರು ತನ್ ತನ್ನ ಮನೇಲೆ ಇಟ್ಬಿಡ್ತಾನೆ. ನೋಡ್ತೀನಿ ಅವನ್ಗೆ, ಯಾವ ಕಡೆ ತಿರುಗಿದ್ರು ಕಣ್ಣೆದ್ರಿಗೆ ಕಾಣಿಸ್ತಿರುತ್ತೆ. ಮತ್ತೆ ನನ್ನ ಕಣ್ಣು ಕಾಣಬಾರ್ದು. ರಾತ್ರಿ ಹೊತ್ತು ನಿದ್ದೆಯಲ್ಲಿ ಕನ್ವರ್ಸ್ತಾ ಇದ್ದೆ, ಇವಾಗ ಹಗಲೊತ್ತು ಕನ್ವರ್ಸಕ್ ಶುರು ಮಾಡ್ದಿಸನ್. ಮಂತ್ರ ಕೂಲ್ ಡೌನ್, ರಿಲ್ಯಾಕ್ಸ್ ಆಗು ಆಯ್ತಾ. ಗೊಂಬೆನೂ ಇಲ್ಲ, ಗೂಸೊಂಬೆನೂ ಇಲ್ಲ, ಏನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ ಮಂತ್ರ. ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ನಾನಿವಾಗ ಹೊರಡ್ಬೇಕು. ಪ್ಲೀಸ್ ರಿಲ್ಯಾಕ್ಸ್ ಮಂತ್ರ, ರಿಲ್ಯಾಕ್ಸ್, ಅಳ್ಬೇಡ. ನಾನಿವಾಗ ಹೊರಡ್ಬೇಕು, ಒಂದು ಕಪ್ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬಾ. ಓಕೆ, ಅಳ್ಬೇಡ, ಐ ವಿಲ್ ಗೆಟ್ ರೆಡಿ. ಓಕೆ, ಯಾಕೆ ಹೀಗೆ ಸಪ್ಪು ಕೂತಿದ್ದೀರಾ? ಯಾಕೋ ಮನಸ್ಸೇ ಸರಿ ಇಲ್ಲ ಪುಟ್ಟಮ್ಮ, ಈ ಮನೆ ವಾತಾವರಣ ಇಷ್ಟನೇ ಆಗ್ತಿಲ್ಲ. ನಂಗೂ ಅಷ್ಟೇ ಅಕ್ಕ, ಹೇಳಿದ್ರೆ ನೀವೆಲ್ಲಿ ಬೈತೀರೋ ಅಂತ ಸುಮ್ಮನೆ ಇದ್ದೆ. ಮನೇಲಿ ಇದ್ದಕ್ಕಿದ್ದ ಹಾಗೆ ಯಾರೋ ಓಡಾಡ್ದಾಗುತ್ತೆ, ಏನೇನೋ ವಿಚಿತ್ರವಾಗಿ ಶಬ್ದ ಬರುತ್ತೆ. ಅಕ್ಕ, ನೀವು ಅವತ್ತು ಬಿಸಾಕ್ ಬಾ ಅಂತ ಆ ಗೊಂಬೆ ಕೊಟ್ಟಿದ್ರಲ್ಲ, ಅದನ್ನು ಎಷ್ಟೇ ದೂರ ಬಿಸಾಕ್ ಬಂದರೂ ಮತ್ತೆ ಮತ್ತೆ ಮನೆ ಒಳಗಡೆ ಕಾಣಿಸ್ಕೊಳ್ಳುತ್ತೆ. ನನ್ನ ಮಗನೇ ಅದನ್ನ ಎತ್ಕೊಂಡು ಬರ್ತಿದ್ದಾನೆ ಅಂತ ಅವನಿಗೆ ಬೈದಿದ್ದೀನಿ, ಹೊಡೆದಿದ್ದೀನಿ, ಆದರೂ ಅವನದನ್ನು ಬಿಡ್ತಾನೇ ಇಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗಿದೆ ಅಕ್ಕ. ಅಕ್ಕ, ಒಲೆ ಮೇಲೆ ಕುಕ್ಕರ್ ಇಟ್ಟು ಬಂದಿದ್ದೀನಿ, ನಾನು ನೋಡ್ಕೊಂಡು ಬರ್ತೀನಿ.
ಯಜಮಾನ್ರೆ, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ನನ್ ಮಾತು ನಂಬಿ. ಏನ್ ನಂಬೋದು, ಕಣ್ ಮುಂದೆ ಇರೋದಕ್ಕೆ ಕನ್ನಡಿ ಬರಬೇಕಾ? ಯಾಕ್ರಿ, ಏನಾಯ್ತು, ಯಾಕೆ ಇಷ್ಟು ಜೋರ ಕೂಗಾಡ್ತಿದ್ದೀರಾ? ನಾನು ಅರ್ಜೆಂಟ್ ಆಗಿ ಆಫೀಸ್ಗೆ ಹೋಗ್ಬೇಕು ಅಂತ ತಿಂಡಿ ಕೇಳಿದ್ರೆ ಹಳ್ಸೋಗಿರೋ ತಿಂಡಿ ತಂದು ಕೊಟ್ಟಿದ್ದಾಳೆ ನೋಡಿಲ್ಲಿ. ಹಳ್ಸೋಗಿದ್ಯಾ ಇಲ್ಲಿ? ಅಯ್ಯೋ, ಏನ್ ಪುಟ್ಟಮ್ಮ, ಗಬ್ಬು ವಾಸನೆ ಬರ್ತಾ ಇದೆ, ಇದನ್ ಯಾಕೆ ಇವ್ರು ಕೊಟ್ಟಿದ್ಯಾ? ಇಲ್ಲ ಅಕ್ಕ, ತಿಂಡಿ ಮಾಡಿ ಇನ್ನು 10 ನಿಮಿಷ ಆಗಿದೆ ಅಷ್ಟೇ, ಅದ್ ಹೆಂಗ್ ಕಳ್ಸೋಯ್ತು ಅಂತಾನು ಗೊತ್ತಿಲ್ಲ, ದಯವಿಟ್ಟು ನನ್ನ ನಂಬಕ್ಕ. ತಪ್ಪು ಮಾಡೋದು ಜೋರ್ ಮಾಡಿದ್ರೆ ಆಳೋದು, ಈ ಕೆಲ್ಸದವ್ರ ಹಣೆ ಬರೋಣ ಇಷ್ಟು ನೋಡಿ. ಅಲ್ಲ ರೀ ರೀ, ಇದು ಹೇಗಾಯ್ತು ಪುಟ್ಟಮ್ಮ? ಇದು ಹೇಗಾಯ್ತು ಅಂತ ನಂಗೆ ಗೊತ್ತಿಲ್ಲ, ದಯವಿಟ್ಟು ನನ್ನ ನಂಬಿ. ರೀ, ಏನ್ರಿ, ಸಾರಿ ರೀ, ಟೆನ್ಷನ್ ಮಾಡ್ಕೋಬೇಡಿ, ಬನ್ನಿ. ತಗೊಳ್ಳಿ. ಸಾರಿ ರೀ, ಏನೋ ತಪ್ಪಾಗಿದೆ, ಟೆನ್ಷನ್ ಮಾಡ್ಕೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ನಾಳೆಯಿಂದ ನಾನೇ ನಿಮಗೆ ಟಿಫನ್ ಮಾಡ್ಕೊಡ್ತೀನಿ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಅಡ್ಜಸ್ಟ್ ಮಾಡ್ಕೊಳ್ಳೋದು ಬೇರೆ, ತಪ್ಪು ಮಾಡಿದ್ರು ಮಾಡಿಲ್ಲ ಅಂತ ವಾದ ಮಾಡಕ್ ಬರ್ತಾಳಲ್ಲ, ಇರಿಟೇಟ್ ಆಗುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ಆಕೆ ಸುಳ್ಳು ಹೇಳು ಹೆಂಗ್ಸು ಅಂತ ನನ್ಗೆ ಅನ್ಸಲ್ಲ ರೀ. ಅಂದ್ರೆ ಈಗ ಮಾಡಿದ ತಿಂಡಿ 10 ನಿಮಿಷದಲ್ಲಿ ಹಳಸೋಯ್ತು ಅಂದ್ರೆ ನಂಬೇಕಾ? ನಾನ್ ನಂಬ್ತೀನಿ ರೀ, ಫ್ರೆಶ್ ಆಗಿದ್ದ ಹೂವು ನಾ ಮುಡ್ಕೊಂಡ ತಕ್ಷಣನೇ ಬಾಡ್ ಹೋಗಿದ್ದನ್ನ ನಾನ್ ನನ್ನ ಕಣ್ಣಾರೆ ಕಂಡಿದ್ದೀನಿ. ಅದೇ ತರ ಇದು ಯಾಕೆ ಹಾಗಾಗಿರ್ಬಾರ್ದು? ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿ, ನನಗೆ ಯಾವ ಭಯನೂ ಇಲ್ಲ, ಭ್ರಮೆನೂ ಇಲ್ಲ, ನನಗಾಗಿದ್ದ ಅನುಭವನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡ್ರಿ. ಸಮಥಿಂಗ್ ಇಸ್ ರಾಂಗ್. ಎಸ್, ಸಮಥಿಂಗ್ ಇಸ್ ರಾಂಗ್. ಬಾಬಿ ಹೇಳಿದ್ದು ಕರೆಕ್ಟ್ ಕಣ. ಏನು ಕರೆಕ್ಟ್? ತಿಂಡಿ ಅಳಿಸಿದ್ದು, ಹೂವು ಒಣಗೋಗಿದ್ದು, ಸೌಂಡ್ ಕೇಳಿದ್ದು, ಇದೆಲ್ಲ ಒಂದು ವಿಷಯನ? ಬುಲ್ಶಿಟ್. ನಿನಗಿದು ಬುಲ್ಶಿಟ್ ಆಗಿ ಕಾಣಿಸ್ತಿರ್ಬೋದು, ಬಟ್ ನನಗೆ ಸೀರಿಯಸ್ ಆಗಿ ಕಾಣಿಸ್ತಿದೆ. ಅಂದರೆ ಆ ಮನೆ ತಗೋಬೇಕು ಅಂದ್ಕೊಂಡಾಗಿಂದಾಗಲೂ ಒಂದಲ್ಲ ಒಂದು ನೆಗೆಟಿವ್ ಇನ್ಸಿಡೆಂಟ್ ನಡೀತಾನೆ ಇದೆ. ಮನೆ ತಗೊಂಡು ಫಸ್ಟ್ ಡೇನೆ ನನ್ನ ಮುಂದೆ ಯಾರೋ ಬಂದು ನಿಂತಂಗಾಯ್ತು. ವಿತ್ ಇನ್ ಎ ಸೆಕೆಂಡ್ ಆ ಬ್ರೋಕರು ಆಕ್ಸಿಡೆಂಟಲ್ಲಿ ತೀರ್ಕೊಂಡು ಸುದ್ದಿ ಬಂತು. ಈಗ ನೋಡಿದ್ರೆ ದಿನಕ್ಕೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ತಾನೇ ಇದೆ. ಅದಕ್ಕೆ ಮನೆ ಬಿಟ್ಬಿಡು ಅಂತ? ಇಲ್ಲ, ಮನೆಯಲ್ಲಿ ಪೀಸ್ಫುಲ್ ಆದ ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತೀನಿ. ಯಾರದು? ಏನೋ ನೋಡ್ತಾ ಇದೀಯಾ? ಹೋಗ ಆ ಕಡೆ.